ಇದ್ದಾರೆ ಈ ಸಹಕಾರ ನಗರ ಪಾರ್ಕ್ ಅಲ್ಲಿ ಅಣ್ಣ ಏನ್ ನಡೀತಾ ಇದೆ ಅಣ್ಣ ಈ ಸಹಕಾರ ನಗರ ಪಾರ್ಕ್ ಅಲ್ಲಿ ಇಷ್ಟು ಮಂದಿ ಎಲ್ಲ ಸೇರಿದಾರಲ್ಲ ಏನ್ ಮಾಡ್ತಾ ಇದಾರೆ ಇಲ್ಲಿ ನೋಡು ತಮ್ಮ ಪ್ರತಿದಿನ ಇಲ್ಲಿ ಯೋಗಾಭ್ಯಾಸ ನಡೆಯುತ್ತೆ ಆದ್ರೆ ಇವತ್ತು ಇಲ್ಲಿ ನಮ್ಮ ಭಾರತೀಯ ಯೋಗ ಸಂಸ್ಥಾನ ಹಾಗೂ ಈಶಾ ಫೌಂಡೇಶನ್ ಹಾಗೂ ನಮ್ಮ ಬಿಲ್ವ ಫೌಂಡೇಶನ್ ಅವರು ಸೇರಿ ಇಲ್ಲಿ ಸೇವ್ ಸಾಯಿಲ್ ಅನ್ನೋ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ ಏನೇನ ಸೇವ್ ಸಾಯಿಲ್ ಹಂಗಂದ್ರೆ ಏನೇನ ನನಗೆ ಅರ್ಥನೇ ಆಗ್ತಾ ಇಲ್ಲ ಸೇವ್ ಸಾಯಿಲ್ ಅಂದ್ರೆ ಮಣ್ಣು ಉಳಿಸಿ ಅಂತ ಏನಣ್ಣ ನೀನು ಹಿಂಗೆ ಹೇಳ್ತೀಯಾ ಯಾರಾದರೂ ಮಣ್ಣು ಉಳಿಸೋದಿಕ್ಕೆ ಆಗೋತಾ ಅಣ್ಣಂದ್ರೆ ಅಕ್ಕಂದ್ರೆ ಹೇಳಿ ನಮ್ಮ ಅಣ್ಣ ನನಗೆ ಜೋಕ್ ಮಾಡ್ತಾ ಇದ್ದಾರೆ ಮಣ್ಣು ಯಾರನ್ನ ಉಳಿಸೋಕೆ ಆಗುತ್ತಾ ಒಂದು ಸಸಿನ ನಾನು ಉಳಿಸ್ತೀನಿ ಒಂದು ದುಡ್ಡನ್ನ ಉಳಿಸಬಹುದು ಒಂದು ಒಡವೆನ ಉಳಿಸಬಹುದು ನಮ್ಮ ಅಣ್ಣ ನನಗೆ ತುಂಬಾ ಜೋಕ್ ಮಾಡ್ತಾ ಇದ್ದಾರೆ ಮಣ್ಣು ಉಳಿಸಬೇಕಂತ ಮಣ್ಣು ಉಳಿಸಬೇಕಂತ ಅಣ್ಣ ತಮಾಷೆ ಮಾಡಬೇಡಣ್ಣ ಪ್ಲೀಸ್ ಇಲ್ಲ ತಮ್ಮ ಮಣ್ಣು ಉಳಿಸೋ ಕಾರ್ಯಕ್ರಮದ ಬಗ್ಗೆನೇ ಈಗ ನಮ್ಮ ಭಾರತೀಯ ಯೋಗ ಸಂಸ್ಥಾನದವರು ಹಾಗೂ ನಮ್ಮ ಈಶಾ ಫೌಂಡೇಶನ್ ಅವರೆಲ್ಲ ಸೇರಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಬಾ ಕೂತ್ಕೊಂಡು ನೋಡೋಣ ಅಂತೆ ಆಯ್ತಾ ಮಣ್ಣು ಉಳಿಸಿ ಮಣ್ಣು ಉಳಿಸಿ ಮಣ್ಣಿನ ಬಗ್ಗೆ ಅರಿವು ಮೂಡಿಸೋಣ ಅಂತ ಬಂದಿದೀವಿ ಯಾಕೆ ಬೇಕು ನಮ್ಗೆ ಈ ಕಾರ್ಯಕ್ರಮ ಮಣ್ಣಿಲ್ದಿದ್ರೆ ಏನು ಇಲ್ಲ ಸೊ ಆ ಮಣ್ಣನ್ನ ಎಲ್ಲಾರು ಸಂರಕ್ಷಿಸಬೇಕು ಎಲ್ಲಾರು ಬನ್ನಿ ಸೇರೋಣ ಮಣ್ಣನ್ನ ಉಳಿಸೋಣ ಮನುಕುಲವನ್ನ ಉಳಿಸೋಣ ನೀವು ಹೇಳಿ ಸ್ನೇಹಿತರೆ ಮಣ್ಣನ್ನು ಉಳಿಸೋಣ ಮನುಕುಲವನ್ನು ಉಳಿಸೋಣ ಮಣ್ಣನ್ನು ಉಳಿಸೋಣ ಮನುಕುಲವನ್ನು ಉಳಿಸೋಣ ಮಣ್ಣನ್ನು ಉಳಿಸೋಣ ಮನುಕುಲವನ್ನು ಉಳಿಸೋಣ मेरे देश की धरती सोना उगले उगले हीरे मोती इस
जो हमारे देश की जो मिट्टी है इसमें सोना उगता है, इसमें हमारी जान है। देखिए कितना सुंदर गाना है, बहुत ही सुंदर गाना है। तो इस सोने की तरह मिट्टी को हमने खोना नहीं चाहिए, हमें खोना नहीं चाहिए, इसके लिए हम सब ने मिलकर प्रयास करना चाहिए। इसीलिए पेड़ लगाओ धरती बचाओ, पेड़ लगाओ धरती बचाओ, पेड़ लगाओ धरती बचाओ, पेड़ लगाओ धरती बचाओ, येलो यानी पेड़ लगाओ धरती बचाओ, पेड़ लगाओ धरती बचाओ। हमारी माँ की तरह पृथ्वी से प्यार करे, हमारी माँ की तरह पृथ्वी से प्यार करे, हमारी माँ की तरह पृथ्वी से प्यार करे। ನಾವು ಹುಟ್ಟೋದು ಮಣ್ಣಲ್ಲೇ, ಮಣ್ಣಾಗೋದು ಮಣ್ಣಲ್ಲೇ, ಮಣ್ಣನ್ ತಿಂತಾ ಇರೋದು ನಾವೇನೆ. ಈಗ ಮಳೆ ಬಂದ್ರೆ ನೀರೆಲ್ಲ ಎಲ್ಲೋಗುತ್ತೆ ಸ್ನೇಹಿತರೆ? ಕೆರೆ ಕಟ್ಟೆಗಳನ್ನೆಲ್ಲ ಒಡೆದು ನಾವು ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿದೀವಿ. ಮಳೆ ನೀರ್ ಹಿಂಗಾಗ್ತಾನೆ ಎಲ್ ಜಾಗ ಇದೆ? ನಮ್ಮ ಮಣ್ಣಿನ ಫಲವತ್ತತೆ ಎಲ್ಲಿಂದ ಸಾಧ್ಯ? ಇಷ್ಟೊಂದು ರೋಗ ರುಜಿನಗಳಿಗೆ ಕಾರಣ ಆಗ್ತಾ ಇರೋದು ನಾವ್ ಯಾಕೆ? ಮಣ್ಣಿನ ಬಗ್ಗೆ ನಾವ್ ಯಾರು ಗಮನ ಹರಿಸ್ತಿಲ್ಲ. ಮಣ್ಣಿಂದಲೇ ಹಸಿರು, ಮಣ್ಣಿಂದಲೇ ಉಸಿರು. ನೀವು ಹೇಳಿ, ಮಣ್ಣಿಂದಲೇ ಹಸಿರು, ಮಣ್ಣಿಂದಲೇ ಉಸಿರು, ಮಣ್ಣಿಂದಲೇ ಹಸಿರು, ಮಣ್ಣಿಂದಲೇ ಉಸಿರು. ಮಾಡಿ
हेतु हम सब माटी से बने हैं और माटी में ही जाएंगे। कितना सुंदर गाना है, इसलिए आओ सब मिलकर कहते हैं। तो गुरूर किस बात का होना चाहिए? इंसान के पास गुरूर नहीं होना चाहिए, क्योंकि सब मिट्टी से आए हैं और मिट्टी में जाएंगे। इसलिए जब तक रहे अच्छे से रहे, प्यार से रहे। इसलिए माटी बचाओ पेड़ लगाओ, माटी बचाओ पेड़ लगाओ, माटी बचाओ पेड़ लगाओ। जोर से बोलो, माटी बचाओ पेड़ लगाओ, माटी बचाओ पेड़ लगाओ, माटी बचाओ पेड़ लगाओ। मिट्टी की रक्षा देश की रक्षा, मिट्टी की रक्षा देश की रक्षा। इधर लोगों की आवाज भी आ रही है, मिट्टी की रक्षा देश की रक्षा, मिट्टी की रक्षा देश की रक्षा, मिट्टी की रक्षा देश की रक्षा, मिट्टी की रक्षा देश की रक्षा। मण्णु उळिसि जीवा उळिसि, मण्णु उळिसि जीवा उळिसि, मण्णु उळिसि जीवा उळिसि। ಆದ್ರೆ ಈಗ ಏನಾಗ್ತಿದೆ ನಮ್ ಪರಿಸ್ಥಿತಿ ಅಂದ್ರೆ, ರೈತರು ಮಣ್ಣನ್ನೇ ನಂಬ್ತಾ ಇದಾರೆ, ಆದ್ರೆ ಅವ್ರಿಗ್ ತಾಳ್ಮೆ ಇಲ್ಲ. ಹೆಂಗೆ ಕೃಷಿ ಮಾಡ್ಬೇಕು, ಹೇಗ್ ಮಾಡ್ಬೇಕು ಅಂತ ಅವ್ರಿಗೂ ಸ್ವಲ್ಪ ನಾವ್ ಎಜುಕೇಶನ್ ಕೊಡ್ಬೇಕು ಅಲ್ವಾ ಸ್ನೇಹಿತರೆ? ರೈತರು ಮಣ್ಣನ್ ನಂಬಿದಾರೆ, ನಾವು ಆ ರೈತರು ನಂಬಿದೀವಿ. ಕೋಟ್ಯಾಂತರ ಜನ ರೈತರು ಅನ್ನದಾತರು ಈ ಮಣ್ಣನ್ ನಂಬಿದಾರೆ, ಆ ಅನ್ನದಾತರನ್ನ ನಾವುಗಳು ನಂಬಿದೀವಿ. ಹಾಗಾಗಿ ಮಣ್ಣನ್ ಕೆಟ್ಟು ಮಣ್ಣನ್ನ ನಂಬಿ ಯಾರು ಕೆಟ್ಟಿಲ್ಲ ಅಲ್ವಾ? ಭೂಮಿಯನ್ನ ಉಳಿಸಿ ಜೀವವನ್ನ ಉಳಿಸಿ, ಭೂಮಿಯನ್ನು ಉಳಿಸಿ ಜೀವವನ್ನು ಉಳಿಸಿ, ಭೂಮಿಯನ್ನು ಉಳಿಸಿ ಜೀವವನ್ನು ಉಳಿಸಿ, ಭೂಮಿಯನ್ನು ಉಳಿಸಿ ಜೀವವನ್ನು ಉಳಿಸಿ, ಭೂಮಿಯನ್ನು ಉಳಿಸಿ ಜೀವವನ್ನು ಉಳಿಸಿ. जो तेरे लिए सौ दर्द सहे महफूज रहे, तेरी आन सदा चाहे जान मेरी रहे न रहे। नसीबों वाला था
मर रहे हैं, गरीब लोग भूख से मर रहे हैं, तप तप के मर रहे हैं, कोई इनकी चिंता नहीं है हमारी। मैं सरकार से तेरे को तेरी मिट्टी में मिल जावा, तेरे मुल्कों में खिल जावा, इतनी सी है दिल की आरज़ू, तेरी नदियों में बह जावा, तेरे खेतों में मेरा वा, इतनी सी है दिल की आरज़ू। ಹೇಗಿದೆ ಅಂದ್ರೆ, ಎಷ್ಟೋ ಜನ ಯೋಧರನ್ನ ಈ ನಾಡಿಗೆ ತ್ಯಾಗ ಮಾಡಿರೋಂಥದ್ದು, ಮಣ್ಣೆ ಅಷ್ಟು ನಮ್ಮ ದೇಶದ ಮಣ್ಣು ಅಷ್ಟೊಂದು ಪವರ್ಫುಲ್ ಇದೆ, ಹಂಗಾಗಿ ನಾವೆಲ್ಲರೂ ಮಣ್ಣನ್ನ ಉಳಿಸೋ ಅಂತ ಸಂಕಲ್ಪ ಮಾಡೋಣ ಯಾವಾಗ್ಲೂ. ನಾವೇ ಅಲ್ಲ, ನಮ್ಮ ಗಡಿ ಪ್ರದೇಶದಲ್ಲಿ ನಮ್ಮ ಮಣ್ಣಿಗಾಗಿ ಭಾರತ ಭೂಮಿ ಅಂದ್ರೆ ಅಷ್ಟು ಇದು ಅಲ್ವಾ? ಯಾರ್ ತಾನೇ ಭಾರತಾಂಬೆ ಅಂತಂದ್ರೆ ಮೈ ಕುಳುಕ್ಸಲ ಹೇಳಿ ಅಲ್ವಾ? ಸೊ ಆ ಗಡಿ ಪ್ರದೇಶದಲ್ಲೇ ನಮ್ಮ ಮಣ್ಣಿಗಾಗಿ ಅವ್ರ ಮಣ್ಣಲ್ಲೇ ಹುತಾತ್ಮರಾಗ್ತಾ ಇದಾರೆ. ಯಾರು ಯಾವಾಗ ಬರ್ತಾರೆ, ಯಾವಾಗ ಸಾಯ್ತಾರೆ ಅಂತಾನೆ ಗೊತ್ತಿಲ್ಲ ಅಲ್ವಾ? ಮನೆಯಿಂದ ಹೋದ್ರೆ ತಂದೆ ತಾಯಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಹೆಂಡತಿ ಆಗಿರ್ಬೋದು, ಹೋದ್ಮೇಲೆ ಮತ್ತೆ ವಾಪಸ್ ಬರ್ತಾರೆ ಅಂತ ಗೊತ್ತಿಲ್ಲ. ಅಂತ ಮಣ್ಣಲ್ಲಿ ಮಣ್ಣಾಗ್ತಿರೋ ನಮ್ಮ ಹೋದರ ಜೊತೆಗೆ ನಾವು ಸೇರ್ಕೊಂಡು ನಮ್ಮ ಮಣ್ಣನ್ನು ಸುರಕ್ಷಿಸೋಣ. ಆದ್ರೆ ತಂದೆ ತಾಯಿಗಳಿಗೊಂದು ಖುಷಿ ಏನಂದ್ರೆ, ನಮ್ಮ ಮಕ್ಕಳು ಮಣ್ಣಲ್ಲಿ ಮಲಗಿದ್ದಾರೆ ಅನ್ನೋ ಒಂದು ಖುಷಿನೂ ಸಹ ಇರುತ್ತೆ. ನಮ್ಮ ದೇಶಕ್ಕಾಗಿ ತ್ಯಾಗ ಮಾಡಿರೋ ಸೈನಿಕರಿಗೆ ನಾವು ಈ ಮೂಲಕ ಒಂದು ಧನ್ಯವಾದಗಳನ್ನ ಚಪ್ಪಾಳೆ ಅಂತ ತಟ್ಟೋಣ ಅಂತ ಹೇಳಿದ್ರೆ. मुझको कहीं से आए फूलों से ज्यादा जिसकी खुशबू मुझे लुभाए, तपते मेरे पैर जब भीगी धरती पर आए, तन की क्या बात करूं मैं, मन भी शीतल हो जाए, हर कण मेरी काया का, हर कण मेरी काया का, माटी ही माटी बोले, अखियां जो बंद करो तो जानू मैं ही माटी हूं रे। अरे सुन ले, अरे सुन ले,
मैं भी माटी हूँ तू भी माटी है, आजा आजा रे माटी का जश्न मनाए। मैं भी माटी हूँ तू भी माटी है, आजा आजा रे माटी का जश्न मनाए। माटी छूके रे तन मन नाचे रे, आजा आजा रे माटी का जश्न मनाए। मैं भी माटी हूँ तू भी माटी है, आजा आजा रे माटी का जश्न मनाए। ಅಲ್ಲ ಅಜ್ಜ, ನಿಮ್ಗೆ ಈ ವಯಸ್ಸಲ್ಲಿ ನೋಡಿ ಅಜ್ಜನ್ಗೆ ಕೈ ಕಾಲುಗಳೆಲ್ಲ ನಡುಗ್ತಾ ಇದೆ, ಸರಿಯಾಗಿ ನಿಂತ್ಕೊಳ್ಳಕ್ ಆಗ್ತಾ ಇಲ್ಲ. ನೋಡಿ ಈ ಅಜ್ಜ ನೀರು ಹಾಕ್ತಾರಂತೆ, ಅಜ್ಜನ್ಗೆ ಕೈ ಕಾಲುಗಳು ನಡುಗ್ತಾ ಇದೆ, ಸರಿಯಾಗಿ ನಿಂತ್ಕೊಳ್ಳಕ್ ಆಗ್ತಾ ಇಲ್ಲ. ಹೇಳಿ ಅಕ್ಕಂದ್ರ ಅಣ್ಣಂದ್ರ ಯಾರನ್ನ ಈ ಅಜ್ಜನ್ಗೆ ಇದು ಸರಿನಾ, ನೀರ್ ಹಾಕೋ ಸರಿನಾ? ಏನ್ ಅಜ್ಜ ನೀನು ಮನೇಲಿ ರೆಸ್ಟ್ ಇದ್ದಂಗೆ, ಇದೆಲ್ಲ ನಿಮ್ಗೆ ಬೇಕಿತ್ತ ಅಜ್ಜ? ಬೇಕಪ್ಪ, ಇದು ಬೇಕು, ಇದೆಲ್ಲ ನಮ್ಗೆಲ್ಲ ಬೇಕಪ್ಪ, ಇದು ಬೇಕು, ಇದು ಬೇಕು. ಯಾಕೆ ಬೇಕಜ್ಜ? ನೋಡಪ್ಪ, ಈ ಚಿಕ್ಕ ಸಸಿಗಳಿಗೆ ನಾವು ನೀರ ಹಾಕಿದ್ರೆ ದೊಡ್ಡ ಮರ ಆಗುತ್ತಪ್ಪ, ದೊಡ್ಡ ಮರ ಆಗುತ್ತೆ. ದೊಡ್ಡ ಮರ ಆದ್ರೆ ಅದು ನಮಗೆ ತಂಪು ಕೊಡುತ್ತೆಪ್ಪ, ಭೂಮಿ ತಾಯಿಗೆ ತಂಪು ಕೊಡುತ್ತೆ ಅಪ್ಪ, ಭೂಮಿ ತಾಯಿಗೆ ತಂಪು ಕೊಡುತ್ತೆ ಅಪ್ಪ, ಭೂಮಿ ತಾಯಿಗೆ ತಂಪು ಕೊಡುತ್ತೆ. ಭೂಮಿ ತಾಯಿ ಇದ್ರೆ ನಾವೆಲ್ಲ ಜೀವಂತವಾಗಿರೋದಪ್ಪ, ಭೂಮಿ ತಾಯಿ ಇದ್ರೆ ನಾವೆಲ್ಲ ಜೀವಂತವಾಗಿರೋದು. ಅದಕ್ಕೆ ನಾನು ಒಂದ್ ಮಾತು ಹೇಳ್ತೀನಿ ಕೇಳು, ನಾನೊಂದ್ ಮಾತು ಹೇಳ್ತೀನಿ ಕೇಳು. ಏನ್ ಮಾಡ್ತಾ ಇದಲ್ಲ, ಇದು ನಮಗೋಸ್ಕರ, ನಮ್ಮ ಎಲ್ಲರಿಗೋಸ್ಕರ ಬೇಕೇ ಬೇಕು. ಅದಕ್ಕೆ ಕೊನೆಯದಾಗಿ ನಾನೊಂದ್ ಮಾತು ಹೇಳ್ತೀನಿ, ನಮ್ ತಾಯಿಗೋಸ್ಕರ, ನಮ್ ತಾಯಿನ ಹೆಂಗ್ ಬದುಕಿಸ್ಕೋತವಲ್ಲ, ತಾಯಿನ ಹೆಂಗ್ ಬದುಕಿಸ್ಕೋತವಲ್ಲ, ಅದೇ ತರ ಈ ಭೂಮಿನ ಕಾಪಾಡಬೇಕಾಗಿದೆ ನಮ್ಗಿವಾಗ, ಭೂಮಿಯನ್ನ ಕಾಪಾಡಬೇಕಾಗಿದೆ. ಅದಕ್ಕೆ ಎಲ್ರು ಬನ್ನಿ, ನಾವ್ ಏನ್ ಹೇಳ್ಬೇಕಂದ್ರೆ ನಮ್ಮ ಇದು ನನಗೋಸ್ಕರ, ನನಗ್ ವಯಸ್ಸಾಗಿದೆಪ್ಪ, ನನಗ್ ವಯಸ್ಸಾಗಿದೆ. ಆದ್ರೆ ಇದು ಯಾರಕ್ ಬೇಕಂದ್ರೆ ನನ್ ಮಕ್ಕಳು ಮಕ್ಕಳಿಗೋಸ್ಕರ ಬೇಕಪ್ಪ, ಇದು ಬೇಕೇ ಬೇಕು. ಅದಕ್ಕೆ ಎಲ್ಲರೂ ಬನ್ನಿಪ್ಪ, ನೀವು ಬನ್ನಿ, ನೀವು ಬನ್ನಿ, ಎಲ್ರೂ ಬನ್ನಿ, ಎಲ್ರೂ ಬನ್ನಿ. ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಪೀಳಿಗೆ, ನಮ್ಮ ಭೂಮಿ, ನಮ್ಮ ಪೀಳಿಗೆ, ನಮ್ಮ ಹಾಥ್ ಮಿಲಾಯೆ ರಕ್ಷಾ ಕರೆ, ಆಓ ಮಿಲ್ಕರ್ ಹಾಥ್ ಮಿಲಾಯೆ ಧರತಿ ಕಿ ರಕ್ಷಾ ಕರೆ. ಇದುವರೆಗೂ ನೋಡಿದ್ರಲ್ಲ ಪ್ರೇಕ್ಷಕರೇ, ಸ್ನೇಹಿತರೆ, ರೂಪಕವಾಗಿ ಹೇಳಿದ್ರು, ನೃತ್ಯದ ಮೂಲಕ ತೋರಿಸಿದ್ರು, ಮಣ್ಣು ನಮ್ಗೆ ಎಷ್ಟು ಮುಖ್ಯ ಅಲ್ವಾ? ಇವತ್ತು ಉಳಿಸ್ಕೊಂಡ್ರೆ ನಾಳೆ ಪೀಳಿಗೆಗೆ ನಮ್ಗೆ ದಾರಿ ದೀಪ ಆಗುತ್ತೆ ಮಣ್ಣು. ಅದನ್ನ ಒಂದು ನಾಲ್ಕು ಲೈನ್ ಕವನದ ಮೂಲಕ ಹೇಳೋಣ ಅಂತ ಪ್ರಯತ್ನ ಪಟ್ಟಿದ್ದೀನಿ. ಎಲ್ಲರೂ ಆಲಿಸ್ಬೇಕಾಗಿ ವಿನಂತಿ. ಮಣ್ಣು ಪ್ರಕೃತಿ ಮಾತೆಗೆ ನಳಿ, ಮಣ್ಣು ಹೊತ್ತ ಭೂತಾಯಿ
ಮಾತೆ ತಾಳ್ಮೆಗೆ ಅಲಂಕಾರ ತಾಳ್ಮೆಗೆ ಅಲಂಕಾರ ಪಾತ್ರಧಾರಿಗಳ ಪಾತ್ರ ಮುಗಿದಾಗ ಮಣ್ಣಲ್ಲಿ ಮಣ್ಣಾಗಿ ಮಣ್ಣೇ ಆದ ಮಣ್ಣೇ ಆದ ಪಾತ್ರಧಾರಿಗಳ ಪಾತ್ರ ಮುಗಿದಾಗ ಮಣ್ಣಲ್ಲಿ ಮಣ್ಣಾಗಿ ಮಣ್ಣೇ ಆದ ಮಣ್ಣೇ ಆದ ಮಣ್ಣೇ ಆದ ಮಣ್ಣು ಪ್ರಕೃತಿ ಮಾತೆಗೆ ನಳೆ ನಳಿಸಲು ಶೃಂಗಾರ ಮಣ್ಣು ಬೆಳೆ ಬೆಳೆವ ರೈತನಿಗೆ ಜೀವಾಧಾರ ಮಣ್ಣು ಪ್ರತಿ ಜೀವಾತ್ಮರಿಗೂ ಅನ್ನಕ್ಕೆ ಆಧಾರ ಮಣ್ಣು ಒತ್ತ ಭೂಮಾತೆ ತಾಳ್ಮೆಗೆ ಅಲಂಕಾರ ಪಾತ್ರಧಾರಿಗಳ ಪಾತ್ರ ಮುಗಿದಾಗ ಮಣ್ಣಲ್ಲಿ ಮಣ್ಣಾಗಿ ಮಣ್ಣೇ ಆಧಾರ ಇಷ್ಟೊಂದು ಅದ್ಭುತವಾದ ಕವನ ಬರೆದಿರೋದು ನಮ್ಮ ನಾಗರತ್ನ ಮೇಡಮ್ ಅವ್ರಿಗೂ ಸಹ ನೀವು ಜೋರು ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನು ತಿಳಿಸೋಣ ಈ ನೃತ್ಯ ರೂಪಕಕ್ಕೆ ಒಂದು 10 ರಿಂದ 12 ದಿನ ಒಂದು ದಿನಕ್ಕೆ 4 ಗಂಟೆ ಶ್ರಮ ವಹಿಸಿ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ ಇವ್ರಿಗೆ ನಿಮ್ಮ ಜೋರು ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ಐತೆ ಈಗ ನಮ್ಮ ಈ ಮೈಕ್ನ ಈಶಾ ಫೌಂಡೇಶನ್ ಬರ ಸರ್ವೆ ಕೊಡೋಣ ಅಂತ